ರವಾ ನೋಡಿ ನೀವು ಗೆಸ್ ಮಾಡ್ಕೊಂಡಿರ್ಬೇಕು ಇವತ್ತು ಏನಾಗತೈತಿ ನಮ್ಮ ಮನೆಯಾಗ ಸ್ಪೆಷಲ್ ನಾಷ್ಟಕ್ಕಂದು. ಸೊ ಉಳ್ಳಾಗಡ್ಡಿ ಎಲ್ಲ ಚಾಪ್ ಮಾಡ್ಕೊಂಬಿಡ್ತೀನಿ. ಎಣ್ಣೆನೂ ಸ್ವಲ್ಪ ಬಿಸಿ ಆಗತೈತಿ. ಸೊ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆ ಎಲ್ಲ ಹಾಕಿ ಸ್ವಲ್ಪ ಶೇಂಗಾ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ ಎಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡೆ. ಸ್ವಲ್ಪ ಎಣ್ಣೆ ಜಾಸ್ತಿ ತೊಗೊಂಡಿದ್ದೆ, ಯಾಕಂದ್ರೆ ನಾನು ಸಪ್ರೇಟ್ಲಿ ಹುರಿಯೋಂಗಿಲ್ಲ. ರವೆ ಸಪ್ರೇಟ್ಲಿ ಹುರಿಲಿಕ್ಕೆ ಟೈಮ್ ಇರೋಂಗಿಲ್ಲ, ಅದ್ರ ಸಲುವಾಗಿ ನಾನು ಹುರಿಯೋಂಗಿಲ್ಲ. ಅದ್ರೊಳಗೆ ಎಲ್ಲ ಹುರಿದು ಫಸ್ಟ್ ಉಳ್ಳಾಗಡ್ಡೆ ನಾವೆಲ್ಲ ಚಾಪ್ ಮಾಡಿದ್ದು ಅವೆಲ್ಲ ಸಹಿತ ಹುರ್ಕೋಬೇಕು. ಸ್ವಲ್ಪ ಚಾಕ್ಲೇಟಿ ಕಲರ್ ಬರುತ್ತೆ, ಹುರ್ಕೊಂಡು ಆದಮೇಲೆ ಅದರ ಒಳಗೆ ರವೆ ಹಾಕಬೇಕು. ರವೆ ಹಾಕಾದ್ಮೇಲೆ ಸ್ವಲ್ಪ ಜಾಸ್ತಿನ ಹುರ್ಕೋರಿ. ಸ್ವಲ್ಪ ಕಡಿಮೆ ಆಚಿಲ್ಲಾದ್ರೆ ಸ್ವಲ್ಪ ಗ್ಯಾಸ್ ಜಾಸ್ತಿ ಜೋರು ಇಟ್ಟು ಮಾಡ್ಕೊಬೋದು. ಆಮೇಲೆ ಅದ್ರಾಗ ಉಪ್ಪು ಮತ್ತು ಸಕ್ಕರೆ ಎಲ್ಲ ಹಾಕೀನಿ, ಯಾಕಂದ್ರೆ ಸ್ವಲ್ಪ ಸ್ವೀಟ್ನೆಸ್ಸು ಬೇಡ್ತಾರೆ ನಾವು ಇದ್ರಾಗ ಮನೆಯಾಗ. ಸ್ವಲ್ಪ ಸ್ವೀಟ್, ಖಾರ, ಉಪ್ಪು ಇದ್ರೆ ಟೇಸ್ಟ್ ಸೂಪರ್ ಇರ್ತೈತಿ. ಸೊ ಅದ್ರಾಗ ನಾನು ಕರಿಬೇವು ಹಾಕೋದು ಮಾಡ್ತೀನಿ. ಸೊ ನೋಡಿ ನಮ್ಮ ಉಪ್ಪಿಟ್ಟು ರೆಡಿ ಆಗೈತಿ. ಎಷ್ಟು ಚಂದ ಕಲರ್ ಕೊಟ್ಟೈತಿ, ಸೂಪರ್ ಕಾಣತೈತಿ. ನಾನು ಇವತ್ತು ಉಪವಾಸ ಐತಿ. ಸೊ ಇವತ್ತು ನಾ ತಿಂದಿಲ್ಲ, ಎಲ್ಲ ಮನೆಯಾಗ ತಿಂದಾರ. ಸೊ ಆಮೇಲೆ ಏನು ಮಾಡಬೇಕು, ಮತ್ತು ಊಟಕ್ಕೆ ರೆಡಿ ಎಲ್ಲ ಮಾಡ್ಕೊಂಬಿಟ್ಟೆ. ಉಳ್ಕಿದ್ದವರೆಲ್ಲ ತಿಂದರು. ಸೊ ಅಷ್ಟೊತ್ತನ ಪಲ್ಯಗಳೆಲ್ಲ ಚಾಪಿಂಗ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಟೊಮ್ಯಾಟೊ, ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿಕೊಂಡು, ಕೊತ್ತಂಬರಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಮಾಡಿ ಜಲ್ದಿನೇ ಎಲ್ಲ ಕಟ್ ಮಾಡ್ಕೊಂಡು ನಮ್ಮ ಮನೆ ಮ್ಯಾಗಿನ ಹುಡುಗಿ ಅದ ರೊಟ್ಟಿ ಮಾಡಿದ್ದು ಹೇಳೋಣ ಅಂತ. ಸೊ ಇವಾಗ ಪಲ್ಯ ಮಾಡತ್ತೀವಿ. ಸೊ ಪಲ್ಯ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಚಹಾ ಇಟ್ಟಿದ್ದೆ, ಬಿಸಿ ಚಹಾ ಮಾಡಿ ಇಟ್ಟಿರ್ತೀವಿ. ಆಮೇಲೆ ಪಲ್ಯ ಆದಮೇಲೆ ಹೋಗ್ಲಿಬೇಕಂತಂದ್ರೆ ಜೀರಿಗೆ ಸಾಸಿವೆ ಎಲ್ಲ ಹಾಕಿಬಿಟ್ಟು ಎಲ್ಲ ಮಿಕ್ಸಪ್ ಮಾಡ್ಕೊಂಡ್ಬಿಟ್ಟು ಉಪ್ಪು ಖಾರ ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಪೂರ್ತಿ ಚೆನ್ನಾಗಿ ಎಣ್ಣೆ ಕರ್ದ ಸ್ವಲ್ಪ ಖಾರದ ಮತ್ತು ಅದು ಏನು ಅರಿಶಿನ ಹಾಕಿರ್ತೀವಲ್ಲ ಅದ್ರದ್ದು ಕಲರ್ ಬರುವಾಗ ನೋಡ್ಬೇಕು. ಎಷ್ಟು ಚಂದ ಕಲರ್ ಕೊಡ್ತೈತಿ, ಎರಡು ಸೇರಿ ಮಿಕ್ಸಪ್ ಆಗಿ ನೋಡಿ ಎಷ್ಟು ಚಂದ ಕಲರ್ ಬಂದೈತಿ. ಅದನ್ನು ನಾನು ಏನು ಹಾಕಂಗಿಲ್ಲ ಹಂಗೆ ಎಣ್ಣೆಯೊಳಗೆ ಕರೆದಿರ್ತೀನಿ. ಸೊ ಅದು ರೆಡಿ ಆಗುತ್ತೆ. ನಾ ಕಪ್ಪಲ್ಲಿ ಚಹಾ ಹಾಕೊಂಡ್ಬಿಟ್ರಿ, ಚಹಾ ಹಾಕ್ಕೊಂಡು ಬಿಸಿ ಚಹಾ ಹೊರಗೆ ಥಂಡಿ. ಇನ್ನು ನನ್ನ ಜಾಗ ಎಲ್ಲ ಬ್ರಷ್ ಅಷ್ಟು ಮಾಡ್ಕೊಂಡೀನಿ. ಸೊ ಐ ಹೋಪ್ ನಾ ಮಾಡೋ ವಿಡಿಯೋಸ್ ಎಲ್ಲ ನಿಮ್ಗೆ ಲೈಕ್ ಆಗತ್ತೆ ತಿಳ್ಕೊತೀನಿ. ಸೊ ಇವತ್ತಿದ್ದು ಬಿಸಿ ಚಹಾ ಕೊಡ್ಕೊಂತ ನಾನು ಇವತ್ತಿನ ಶಾರ್ಟ್ ಆ್ಯಂಡ್